ಎಲ್ಲರಿಗೂ ಅಡುಗೆ ಸದನಕ್ಕೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋದು ಬಿಸಿ ಬಿಸಿ ಮೆಣಸಿನಕಾಯಿ ಬಜ್ಜಿ. ಮಳೆ ಚಳಿಗೆ ಬೆಸ್ಟ್ ಪಾರ್ಟ್ನರ್ ಅಂತಂದರೆ ಮೆಣಸಿನಕಾಯಿ ಬಜ್ಜಿ ಅಲ್ವಾ. ಇದನ್ನು ಹೊರಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ಹೇಗೆ ಮಾಡಬೇಕು, ಹಿಟ್ಟನ್ನು ಯಾವ ಹೊಲದಲ್ಲಿ ಕಲಿಸ್ಕೋಬೇಕು, ಹೇಗೆ ಬೇಯಿಸಬೇಕು ಅಂತ ಫುಲ್ ಟಿಪ್ಸ್ ಈ ವಿಡಿಯೋದಲ್ಲಿದೆ. ಇದನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ ಅಡುಗೆ ಸದನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕೂಡ ಟಚ್ ಮಾಡಿ. ಮೆಣಸಿನಕಾಯಿ ಬಜ್ಜಿ ಮಾಡೋದಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಆ ಕಡಲೆ ಹಿಟ್ಟಿಗೆ 1/2 ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, 1/2 ಟೀಸ್ಪೂನಷ್ಟು ಅಡುಗೆ ಸೋಡಾ, ಬೇಕಿಂಗ್ ಸೋಡಾನ ಸೇರಿಸ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಜೀರಿಗೆ 1/2 ಸ್ಪೂನಷ್ಟು ಜೀರಿಗೆ, 3/4 ಸ್ಪೂನಷ್ಟು ಓಂ ಕಾಳು ಅಜ್ವೆಯನ್ನು ಸೇರಿಸ್ಕೊಂಡು ಕುಟ್ನದಲ್ಲಿ ತರ್ತರಿಯಾಗಿ ಈ ರೀತಿ ಕುಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಬಜ್ಜಿನಲ್ಲಿ ಒಳ್ಳೆ ಫ್ಲೇವರ್ ಬರುತ್ತೆ, ಡೈಜೆಷನ್ಗೂ ಸಹ ತುಂಬನೇ ಒಳ್ಳೆಯದು. ಆ ಕೊಟ್ಟಿರೋಂಥ ಜೀರಿಗೆ ಮತ್ತು ಓಂ ಕಾಳನ್ನು ನಾನು ಕಡಲೆ ಹಿಟ್ಟಿಗೆ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾವು ಹಿಟ್ಟನ್ನು ಒಂದು ಹದದಲ್ಲಿ ಕಲಿಸ್ಕೋಬೇಕು. ಆ ಯಾವ ಹದ ಅಂತ ನೀವು ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇಡ್ಲಿ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿಯಾಗಿರಬೇಕು, ಆಗಲೇ ಮೆಣಸಿನಕಾಯಿ ಬಜ್ಜಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕೋಟ್ ಆಗುತ್ತೆ. ತೋರಿಸ್ತೀನಿ ಅದನ್ನು. ಹಾಗೆಯೇ ಇನ್ನೊಂದು ಟ್ರಿಕ್ ಮಾಡಬೇಕಾಗುತ್ತೆ ಹಿಟ್ಟನ್ನೆಲ್ಲ ಕಲಸಿದ ಮೇಲೆ. ಇಲ್ಲಿ 1 ಸ್ಪೂನಷ್ಟು ಕಾದಿರೋಂಥ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು. ಕಾದಿರೋಂಥ ಎಣ್ಣೆ ಸೇರಿಸ್ಬಿಟ್ಟು ಈಗ ಇನ್ನೊಂದು ಟ್ರಿಕ್ ಮಾಡಬೇಕು. ಇದನ್ನು ಚೆನ್ನಾಗಿ 3-5 ನಿಮಿಷ ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಈ ಥರ ಮಿಕ್ಸ್ ಮಾಡಿದಾಗ ಹಿಟ್ಟು ಲೈಟ್ ಆಗುತ್ತೆ, ಬಜ್ಜಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಆಮೇಲೆ ನೋಡಿ ಈ ಹದ ಈ ಥರ, ಇಡ್ಲಿ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿ ಇದೆ ಅಲ್ವಾ ನೋಡಿ. ಈ ರೀತಿ ಬೆರಳನ್ನು ಎಜ್ಜಿಬಿಟ್ಟು ಹಿಟ್ಟಿನಲ್ಲಿ ಎತ್ತಿದರೆ ಮಿಕ್ಕಿದ ಹಿಟ್ಟು ಸ್ಲೋವಾಗಿ ಕೆಳಗಡೆ ಬೀಳಬೇಕು. ಫಾಸ್ಟಾಗಿ ಕೆಳಗಡೆ ಬಿತ್ತು ಅಂದರೆ ಅದು ಮೆಣಸಿನಕಾಯಿಗೆ ಅಂಟ್ಕೊಳ್ಳಲ್ಲ. ಹಾಗೆಯೇ ಕೈಯಲ್ಲಿ ಈ ಥರ ಎತ್ತಿ ಈ ಥರ ಮಾಡಿದರೆ ಲೇಯರ್ ಥರ ಫಾರ್ಮ್ ಆಗಬೇಕು, ಆಗ ಹಿಟ್ಟಿನ ಹದ ಕರೆಕ್ಟಾಗಿದೆ ಅಂತ. ಇಲ್ಲಿ ನೋಡಿ ನಾನು ಮೀಡಿಯಮ್ ಸೈಜ್ ಮೆಣಸಿನಕಾಯಿನ ತೊಗೊಂಡಿಟ್ಕೊಂಡಿದ್ದೀನಿ. ಅದನ್ನು ಎಡ್ಜಲ್ಲಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಮೆಣಸಿನಕಾಯಿನೆಲ್ಲ ಒಂದು ಸ್ಲಿಟ್ ಹಾಕಿ, ಇಲ್ಲ ಈ ಥರ ಎಡ್ಜಲ್ಲಿ ಕಟ್ ಮಾಡಿ, ಇಲ್ಲಾಂದರೆ ಮೆಣಸಿನಕಾಯಿ ಬಸ್ಟ್ ಆಗಿಬಿಟ್ಟು ಎಣ್ಣೆ ಎಲ್ಲ ಕಡೆ ಸಿಡಿದ್ಬಿಡುತ್ತೆ. ತುಂಬಾ ಮುಖ್ಯ ಮೆಣಸಿನಕಾಯಿ ಬಜ್ಜಿ ಮಾಡಬೇಕಾದ್ರೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋಂಥ ಎಣ್ಣೆಗೆ ನಾವು ಮೆಣಸಿನಕಾಯಿ ತೊಗೊಂಡು ಹಿಟ್ಟಿನಲ್ಲಿ ಎಜ್ಜಿಬಿಟ್ಟು ಹಾಕ್ತಾ ಇರೋದಷ್ಟೇ. ಈಗ ಮೆಣಸಿನಕಾಯಿ ಸ್ಲಿಟ್ ಮಾಡಿರೋಂಥ ಕಟ್ ಮಾಡಿರೋಂಥ ಮೆಣಸಿನಕಾಯಿನ ತೊಗೊಂಡು ಫೋಲ್ ಮೆಣಸಿನಕಾಯಿ ಪೂರ್ತಿ ಮೆಣಸಿನಕಾಯಿನ ಹಿಟ್ಟಿನಲ್ಲಿ ಎಜ್ಜಿಬಿಟ್ಟು ತೊಟ್ಟನ್ನು ಇಟ್ಕೊಂಡು ಈ ರೀತಿ ಈ ಥರ ಎಜ್ಜಿಬಿಟ್ಟು ಒಂದು ಸೈಡು ಹೀಗೆ ಸರ್ವ್ ಬಿಟ್ಟು ಎಣ್ಣೆಲಿ ಹಾಕ್ತಾಯಿದ್ದೀನಿ. ಮುಖ್ಯವಾಗಿ ಮರಿಬೇಡಿ, ಮೆಣಸಿನಕಾಯಿ ಸ್ಲಿಟ್ ಆಗಿರಬೇಕು, ಇಲ್ಲ ಎಡ್ಜಲ್ಲಿ ಕಟ್ ಆಗಿರಬೇಕು, ಇಲ್ಲಾಂದರೆ ಅದು ಎಣ್ಣೆನಲ್ಲಿ ಬಸ್ಟ್ ಆಗೋಗ್ಬಿಡುತ್ತೆ. ನೀವು ನೋಡ್ತಿರ್ಬೋದು ಮೆಣಸಿನಕಾಯಿ ತೊಟ್ಟು ಈ ಥರ ಹಿಟ್ಕೊಂಡು ಎಣ್ಣೆ ಹಿಟ್ಟಿನಲ್ಲಿ ಹೆಚ್ಕೊಂಡು ಒಂದು ಸೈಡ್ ಈ ಥರ ಸವರುತ್ತಿದ್ದೀನಿ. ಆಗ ಒಂದು ಸೈಡ್ ಮೆಣಸಿನಕಾಯಿ ಎಕ್ಸ್ಪೋಸ್ ಆಗುತ್ತಲ್ವ, ಆಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಾಗ ಖಾರ ಕಮ್ಮಿ ಆಗುತ್ತೆ, ತಿನ್ನೋಕ್ಕೆ ಕ್ರಿಸ್ಪಿಯಾಗಿರುತ್ತೆ. ಮಧ್ಯ ಕೈ ಆಡಿಸ್ತಾ ಇರಬೇಕು, ಎಲ್ಲ ಕಡೆಯೂ ಒಂದೇ ಕಲ್ಲರು ಗೋಲ್ಡನ್ ಬ್ರೌನ್ ಬರೋವರೆಗೆ ನಾವು ಬೇಯಿಸ್ಕೋಬೇಕಾಗುತ್ತೆ. ನೀವು ನೋಡ್ತಿರ್ಬೋದು ಮೆಣಸಿನಕಾಯಿ ಎಕ್ಸ್ಪೋಸ್ ಆಗಿರೋ ಕಡೆಯೆಲ್ಲ ಚೆನ್ನಾಗಿ ಫ್ರೈ ಆಗಿರೋದ್ರಿಂದ ಖಾರನೂ ಕಮ್ಮಿ ಆಗುತ್ತೆ, ಕ್ರಿಸ್ಪಿನೂ ಆಗಿರುತ್ತೆ. ಒಂದು ಬ್ಯಾಚ್ ರೆಡಿಯಾಗಿದೆ. ಈಗ ನೋಡಿ ಡೀಟೇಲಾಗಿ ತೋರಿಸ್ತೀನಿ. ಮೆಣಸಿನಕಾಯಿನ ಈ ಥರ ಎಜ್ಜಿಬಿಟ್ಟು ಹಿಟ್ಟು ಹದ ಇದ್ದರೆ ಅದು ಚೆನ್ನಾಗಿ ಅಂಟ್ಕೊಬಿಡುತ್ತೆ, ಮೆಣಸಿನಕಾಯಿ ಯೋಚನೆ ಮಾಡೋಂಗಿಲ್ಲ. ಸೈಡಲ್ಲಿ ಒಂದೇ ಸೈಡಲ್ಲಿ ಈ ಥರ ಸರ್ವ್ ಬೇಕು, ಆಗ ಆ ಸೈಡಲ್ಲಿ ಹಿಟ್ಟು ಹೋಗ್ಬಿಡುತ್ತಲ್ವ, ಮೆಣಸಿನಕಾಯಿ ಎಕ್ಸ್ಪೋಸ್ ಆಗಿರುತ್ತೆ. ಅದನ್ನು ಎಣ್ಣೆಗೆ ಹಿಂಗೆ ಹಾಕೋದಷ್ಟೇ. ತೊಟ್ಟನ್ನ ಮಾತ್ರ ಬಿಚ್ಚಬೇಡಿ, ಅದು ಹಾಗೇ ಇರಲಿ. ಅದಿದ್ದರೆ ಸಹ ಇದ್ದರೆ ಮಾತ್ರ ನಾವು ಮೆಣಸಿನಕಾಯಿನ ಚೆನ್ನಾಗಿ ಈ ಥರ ಹಿಟ್ಟಲ್ಲಿ ಕೋಟ್ ಮಾಡಿಬಿಟ್ಟು ಎಣ್ಣೆಗೆ ಹಾಕೋಕ್ಕೆ ಈಸಿ ಆಗುತ್ತೆ. ಈಗ ಎಣ್ಣೆನಲ್ಲಿ ಇದು ಚೆನ್ನಾಗಿ ಮೀಡಿಯಂ ಫ್ಲೇಮ್ನಲ್ಲಿ ನಾವು ಇಟ್ಕೊಂಡು ಬೇಯಿಸ್ಬೇಕಾಗುತ್ತೆ. ಈಗ ಸೆಕೆಂಡ್ ಬ್ಯಾಚು ಸಹ ರೆಡಿಯಾಗಿದೆ. ರುಚಿ ರುಚಿಯಾದ ಖಾರ್ಖಾರವಾದ ಮೆಣಸಿನಕಾಯಿ ಬಜ್ಜಿ ರೆಡಿಯಾಗಿದೆ. ಮಳೆ ಇದ್ದಾಗ, ಚಳಿ ಇದ್ದಾಗ ಅಥವಾ ಎನಿ ಟೈಮ್ ಸ್ನ್ಯಾಕ್ಸ್ ಅಂತಂದರೆ ಮೆಣಸಿನಕಾಯಿ ಬಜ್ಜಿ ಅಲ್ವಾ. ರುಚಿ ರುಚಿಯಾದ ಮೆಣಸಿನಕಾಯಿ ಬಜ್ಜಿ ಜೊತೆ ಒಂದು ಕಪ್ಪು ಟೀನೋ ಕಾಫಿನೋ ಇದ್ದರೆ ಇನ್ನೇನು ಬೇಕು ಹೇಳಿ. ಮಧ್ಯಾಹ್ನ ಊಟಕ್ಕೆ ಊಟ ಬೋರ್ ಆಗಿದ್ದರೂ ಒಂದು ಮೆಣಸಿನಕಾಯಿ ಬಜ್ಜಿ ಇದ್ದರೆ ಇಂಟ್ರೆಸ್ಟ್ ಆಗಿ ಹೋಗ್ಬಿಡುತ್ತಲ್ವ. ನಾವು ಮೆಣಸಿನಕಾಯಿ ಬಜ್ಜಿ ಹಿಟ್ಟಿಗೆ ನಾವು ಖಾರದ ಪುಡಿ ಹಾಕಲಿಲ್ಲ, ಹಾಗಾಗಿ ಇಲ್ಲಿ ಖಾರದ ಪುಡಿ ಮತ್ತು ಉಪ್ಪಿನ ಪುಡಿನ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಈ ಥರ ಉದುರಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಕಚ್ಚಿದಾಗ ಸ್ವಲ್ಪ ಖಾರವಾಗಿರುತ್ತೆ, ಮತ್ತೆ ಸ್ವಲ್ಪ ಲೈಟ್ ಆಗುತ್ತೆ, ಮತ್ತೆ ಒಳಗಡೆ ಮೆಣಸಿನಕಾಯಿ ಸಿಕ್ಕಿದಾಗ ಮತ್ತೆ ಖಾರ ಆಗುತ್ತೆ. ರುಚಿ ರುಚಿಯಾದ ಖಾರವಾದ ಮೆಣಸಿನಕಾಯಿ ಬಜ್ಜಿ ಕ್ರಿಸ್ಪಿಯಾಗಿ ಹೊರಗಡೆ ಒಳಗಡೆ ಸಾಫ್ಟಾಗಿ ರೆಡಿಯಾಗಿದೆ. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂದರೆ ದಯವಿಟ್ಟು ಈಗಲೇ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನೀವಿನ ಅಡುಗೆ ಸಾಧನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕೂಡ ಟಚ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಥ್ಯಾಂಕ್ ಯು, ಬೈ ಬೈ, ಸಿ ಯು.